ನಮಸ್ಕಾರ. ನಾನು ಶಿವಶಂಕರ ಆಡಳಿತಕಟ್ಟೆ. ಇವತ್ತು ನಾನು ತಿಳಿಸ್ತಾ ಇರೋಂಥ ವಿಷಯ ಶೀತಕ್ಕೆ ಔಷಧಿನ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡ್ಕೊಳ್ಳಿ, ಇದು ಗಿಡ ತೋರಿಸ್ತಾ ಇದ್ದೀನಿ. ನೀಲಿ ಬಣ್ಣದ ಮತ್ತು ಬಿಳಿ ಮತ್ತು ಹಳದಿ ಬಣ್ಣ 3 ಬಣ್ಣದ ಹೂ ಬರುತ್ತೆ ಇದರಲ್ಲಿ. ಸಾಧಾರಣವಾಗಿ ದೇವರಿಗೆ ಉಪಯೋಗಿಸ್ತೀವಿ. ಇದನ್ನ ಮಾಲೆ ಮಾಡಿ ಫೋಟೋಕ್ಕೆ ಹಾಕೋದಕ್ಕೆ ಉಪಯೋಗಿಸ್ತಾರೆ. ಎಲ್ಲ ಕಡೆ ಮಲೆನಾಡಿನಲ್ಲಿ ಎಲ್ಲ ಕಡೆ ಉಪಯೋಗಿಸುವಂಥ ಗಿಡ. ಇದರಲ್ಲಿ ಥರ ಇಷ್ಟು ಉದ್ದದ್ದು ಕಾಯಿ ಬರುತ್ತೆ. ಕಾಯಿ ತೋರ್ಸೋಕ್ಕೆ ಹೂವಾಗಿಲ್ಲ, ಹಾಗೆ ತೋರ್ಸೋಕ್ಕಾಗ್ತಾಯಿಲ್ಲ. ತುದಿ ಚೂಪಾಗಿರುತ್ತೆ, ಆ ಥರ ಕಾಯಿ ಬರುತ್ತೆ. ಗಿಡ ಸರಿಯಾಗಿ ನೋಡ್ಕೊಳ್ಳಿ. ಇದು ಸಾಧಾರಣ ಎಲ್ಲ ಗೊರಟೆ ಅಂತ ನಮ್ಮ ಮಲೆನಾಡಲ್ಲಿ ಕರೆಯುವಂಥ ಹೆಸರು ಗೊರಟೆ ಅಂತ, ದೇವರಿಗೆ ಉಪಯೋಗಿಸುವಂಥ ಗಿಡ. ಇದರದ್ದು ಎಲೆ ಒಂದು 3-4 ಎಲೆ ತೊಗೋಬೋದು. 3-4 ಎಲೆ ತೊಗೊಂಡು 2 ಎಲೆ ಆಡಿಸೋಗೆ ಎಲೆ ತೊಗೊಳ್ಳಿ. ಮತ್ತು ಗದ್ದೆ ತುಂಬೆ ಗಿಡ ನಾನು ಹಿಂದಿನ ವೀಡಿಯೋದಲ್ಲೂ ತೋರಿಸಿದ್ದೀನಿ. ಆಡಿಸೋಗೆ ವಿಷಯದಲ್ಲೂ ಹಿಂದಿನ ವೀಡಿಯೋದಲ್ಲಿ ಇದರಿಗೆ ವಿಷಯ ತಿಳಿಸಿದ್ದೀನಿ. ಆಡಿಸೋಗೆ ಬಗ್ಗೆ ಕೆಮ್ಮಿಗೆ ತೋರಿಸಿದ ವೀಡಿಯೋದಲ್ಲಿದೆ, ಅದ್ರ ಬಗ್ಗೆ ತಿಳ್ಕೊಳ್ಳಿ. ಆಡಿಸೋಗೆ ಎಲೆ, ಗದ್ದೆ ತುಂಬೆ ಎಲೆ, ಇದರದ್ದೊಂದು 4-5 ಎಲೆ ತಗೊಳ್ಳಿ. ಗುರುತಿಗೆ ಮಾತ್ರ ಈಗ ಇದನ್ನು ತೋರಿಸ್ತಾ ಇದ್ದೀನಿ. 4-5 ಎಲೆ ಗದ್ದೆ ತುಂಬೆ, 3-4 ಎಲೆ ಗೊರಟೆ ಗಿಡದ ಎಲೆ, 2 ಎಲೆ ಆಡಿಸೋಗಿ, ಇಷ್ಟನ್ನು ತೊಗೊಂಡ್ಬಿಟ್ಟು ಕಷಾಯ ಮಾಡೋದು ಸರಿ. ತೊಗೊಳ್ಳೋದ್ರಿಂದ ಯಾವುದೇ ರೀತಿಯ ಶೀತ ಕೆಮ್ಮು ಯಾವುದು ಬರೋಲ್ಲ. ಮತ್ತು ಇದನ್ನು ಏನೇ ವಿಶೇಷವಾಗಿ ಏನು ಹೇಳ್ತಾರೆ ಅಂದರೆ, ಎದೆಯಲ್ಲಿ ಕಫ ಕಟ್ಕೊಳ್ಳುತ್ತಲ್ಲ, ಅದಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ನಾನು ಇಷ್ಟು ದಿವಸ ಯಾಕೆ ಇದ್ರ ವೀಡಿಯೋ ಹಾಕಲಿಲ್ಲ ಅಂದರೆ, ನಾನು ಉಪಯೋಗಿಸಿ ನೋಡಿಬಿಟ್ಟು ಹಾಕಬೇಕು ಅನ್ನೋ ಉದ್ದೇಶಕ್ಕೆ ಹಾಕಿದ್ದು. ಮಕ್ಕಳಿಗೆ ಕೊಡುವಾಗ ಆಡಿಸೋಗೆ ಎಲೆ ಸ್ವಲ್ಪ ಕಹಿ ಬರೋದ್ರಿಂದ ಕುಡಿಯೋಲ್ಲ ಅಂತಿದ್ದರೆ, ಆಡಿಸೋಗೆ ಜೊತೆಗೆ ಬೆಲ್ಲ ಬೇಡ, ಸಕ್ಕರೆ ಸೇರಿಸ್ಬೋದು. ಕಲ್ಲು ಸಕ್ಕರೆ ಸೇರಿಸಿ ನೀವು ಮಾಡ್ಬೋದು. ಶುಗರ್ ಇಲ್ಲದರೂ ಕಲ್ಲು ಸಕ್ಕರೆ ಸೇರಿಸಿ ಕಷಾಯ ಮಾಡಿಬಿಟ್ಟು ಕೊಡ್ಬೋದು. ಮತ್ತು ಇನ್ನೊಂದು ಇದರದ್ದು ವಿಶೇಷ ಏನು ಅಂದರೆ, ನಾನು ಎಲ್ಲ ವೀಡಿಯೋಗಳೆಲ್ಲ ಹೇಳ್ತಾ ಇದ್ದೀನಿ, ನನಗೆ ಪಿತ್ತದ ಗಿಡದ ಎಲೆಗಳು, ಪಿತ್ತ ಬರುವಂಥ ಗಿಡದ ಎಲೆಗಳು ಅಂದರೆ ಗಜ್ಗ ಅಥವಾ ನಮಗೆ ಸರ್ಪಸತಿ ಉಪಯೋಗಿಸುವಂಥ ಗಿಡ ಎಲ್ಲ ಪಿತ್ತ ಆಗುತ್ತೆ, ನನಗೆ ಉಪಯೋಗಿಸಿ ಕಷ್ಟ ಆಗ್ತಾ ಅಂತಿದ್ದಲ್ಲ, ಇದನ್ನು ಉಪಯೋಗಿಸಿ ನೋಡಿದ್ದೀನಿ. ಇದರದ್ದು 4 ಎಲೆ ನಾನು ಹೆಲ್ತಿ ಟೀನಲ್ಲಿ ಹಾಕ್ತೀನಿ. ಆ ಥರ ಟೀ ಮಾಡುವಾಗ ನನಗೆ ಆ್ಯಕ್ಚುಲಿ ಗಜ್ಗದ ಎಲೆ ಮತ್ತು ಸರ್ಪಸತ್ತಿನ ಬಿಳಿ ಹುಳಿಚಪ್ಪಿನ ಎಲೆ ಉಪಯೋಗಿಸ್ಬೇಕಾಯ್ತು. ಶುಗರ್ ಇರೋದ್ರಿಂದ ಕಂಟ್ರೋಲಿಗೆ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಹಾಕಬೇಕಿತ್ತು. ಪಿತ್ತ ಆಗ್ತಾಯಿತ್ತು. ಅದಕ್ಕೋಸ್ಕರ ಈ ಎಲೆ ಉಪಯೋಗಿಸಿ ಶುರು ಮಾಡಿದ್ಮೇಲೆ ಪಿತ್ತ ಕಡಿಮೆ ಆಯಿತು, ಪಿತ್ತ ಆಗಲ್ಲ. ಹಾಗಾಗಿ ಪಿತ್ತ ಪ್ರಕೃತಿಯಿಂದ ತಲೆನೋವು ಬರೋರು ಕೂಡ ಇದರ ಎಲೆಯನ್ನು ಉಪಯೋಗಿಸ್ಬೋದು. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನಮಗೆ ಈಗ ಲಾಕ್ಡೌನ್ ಟೈಮ್ನಲ್ಲಿ ಎಲ್ಲರಿಗೂ ಆರ್ಥಿಕವಾಗಿ ಹಿಂಜರಿತವಾಗಿದೆ. ಸಣ್ಣ ಪುಟ್ಟ ಔಷಧಿಗೂ ಆಸ್ಪತ್ರೆಗೆ ಹೋಗೋಕೆ ಆಗ್ತಾಯಿಲ್ಲ. ಹಾಗೆ ಮನೆ ಮದ್ದುಗಳನ್ನು ಉಪಯೋಗಿಸಿ ನಮ್ಮ ಆರೋಗ್ಯನ ಕ್ಲೀನ್ ಮಾಡ್ಕೋಬೋದು. ಇವತ್ತು ಕೊರೋನಾ ಬಂದಿರ್ಬೋದು, ಹೋಗ್ಬೋದು. ನಾಳೆನೂ ಇದೇ ರೀತಿಯಂಥ ಕಾಯಿಲೆಗಳು ಬರೋಕ್ಕೆ ಅವಕಾಶ ಇರೋದ್ರಿಂದ ನಮ್ಮ ಇಮ್ಯುನಿಟಿ ಪವರನ್ನು ಜಾಸ್ತಿ ಮಾಡ್ಕೋಬೇಕಾಗಿದೆ. ಅದಕ್ಕೋಸ್ಕರ ಈ ಔಷಧಿಗಳು ಹೇಳ್ತಿದ್ದೀನಿ. ಸಾಧ್ಯವಾದಷ್ಟು ನೀವು ಶೇರ್ ಮಾಡಿ ಬೇರೆಯವ್ರಿಗೂ ತಿಳಿಸಿ ವಿಷಯನ. ನನ್ನ ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಮಸ್ಕಾರ.